हेलो फ्रेंड्स, वेलकम टू माय चैनल। इवत्तु हुंडाई ग्रैंड आई टेन नियोस गे एंड्रॉइड इंस्टॉलेशन मारता इदीवि। दिस इज अ बेसिक कार। इदरल्ली कंपनी इंद यावदे सिस्टम स्पीकर स्टीयरिंग माउंटेड कंट्रोल्स एनु कोट्टिल्ल। मत्ते प्लस पॉइंट एनंद्रे ई कारल्ली नियोस गे नीवु 9 इंचस् ऑर 10 इंचस् एरडु एंड्रॉइड नु कूर्सबहुदु। सो स्पीकर्स बंदु 500 क्वार्टर इंच स्पीकर्स कूरुत्ते नालकु डोर्स गे। फस्ट इंस्टॉलेशन के नहीं पैनल रिमूव मे स्वल्प हुषार पैनल रिमूव मे स्क्रूज जस्ट पुल रीति पैनल रिमूव मेले रीतिद फिनिशर बे स्पीडोमीटर हत्र बे बंद एंड्रॉइड सिस्टम के। सो एरू यूनिट स्क्रू हाकोद्रे सिंगल पीस आगे कानते पवर सॉकेट को 9 इंचस कूर्सोदे बरी इंदे पैनल साकु। 10 इंचस मॉडल कूर्सती एर पीसू बे फिनिशर एबीएस फिनिशर तक। रीति स्क्रूज का रीति बैक साइड स्क्रू हाकु। My TVS इंदु AP102 अंत मॉडल 10 इंचस एंड्रॉइड कूर्सता इदीवि। 2GB 16GB मॉडल विथ T3L हाई स्पीड प्रोसेसर इदे। इदु एंड्रॉइड वर्जन 10 गे कंपैटिबल इदे। सिस्टम नोडि ई रीति इदे। इदु वारंटी कार्ड फ्रंटली निम्गे My TVS अंत लोगो यू एम्लम का बैक साइडली रीति स्टिकर मत वाटर मार्क 9 इंचस 10 इंचस वे इंच डिफरेंस 10 इंचस तुम चेना का GPS आंटना पिन को पवर सॉकेट एम्प्लीफायर्स कनेक्ट मे एरडु यूएसबी पोर्ट्स कोट्टिद्दारे। ओंदक्के नीवु प्ले माडबहुदु इन्नोंदरल्लि इन केस नीवु 360 डिग्री क्यामरा हाक्तीनि अंद्रे अदन्नु यूज माडबहुदु। इन्न रिवर्स क्यामरा सपोर्ट सपोर्टिंग वायर्स हागू ओंदु वर्किंग मैनुअल ई रीति आंड्रॉइड सिस्टम न फस्ट पैनल गे फिट माड्कोंबिडि। सो फिट आद्मेले निमगे ई रीति कांटा इरुत्ते। फिक्स आगोवरेगू स्वल्प डेलिकेट हैंडल माड़ी इकड़े सपोर्ट रीति का फिनिशर क्वालिटी तुम्बा चेन्नागिदे। अक्यूरेट निम्दु यहाँ रीति अदे रीति इतरदोंदु रॉकेट क्लिप्स अंत अब ओरिजिनल पैनल बंद अदन्न रिमूव माड़ी वायर्स कप्लर टू कप्लर रीति वायर्स कनेक्ट माड़ी जस्ट सिस्टम पुश बैक अस्टे रीति वायर्स कनेक्ट आदमे GPS वायर्स कनेक्ट माड़ी नेक्स्ट इधर रॉकेट क्लिप्स अंत अदन्न हाकिबिट्टु प्रेस माड़बिडि लॉक आगुत्ते। फाइनल माड़क मुंचे वन सरी आन माड़ी वन सरी चेक माड़कोंबिड़ी। इदु 2GB 16GB मॉडल इदु कैपेसिटिव टच इदे फ्लोनु तुम्बा चेन्नागिदे। इदन स्टीयरिंग कंट्रोल एनु कोट्टिल्ल। डिस्प्ले क्वालिटी तुम चेन फुल एच डी पैनल रीति फिनिशर कूर्स मेलेलू निम्ह गैप ऐनू का नोड़ फ्लो यी तुम स्मूत मुंचे शोरूम बंदा ऐनो अदे रीति पैनल हिड़ू हिड़कूरते गैप बर इलगड़ ऐनू फिनिशर कहते हैं
ಅದೊಂದು ರೆಡ್ ಆರೋ ಮಾರ್ಕ್ ತೋರಿಸ್ತಿದ್ದೀವಿ, ಅದು ಒರಿಜಿನಲ್ ಸಿಸ್ಟಮಿಂದ ತೆಗೆದು ಈ ಪ್ಯಾನಲ್ಗೆ ನೀವು ಇಂಟಿಗ್ರೇಟ್ ಮಾಡಬೇಕು. ಮತ್ತು ಬಿಫೋರ್ ಯು ಸ್ಟಾರ್ಟ್ ಒಂದು ಸಾರಿ ಅಪ್ಡೇಟ್ ಮಾಡಿ, ಸಿಸ್ಟಮ್ ಓಲ್ಡ್ ಇರುತ್ತಲ್ಲ, ಸೊ ಏನು ಅಪ್ಡೇಟ್ಸ್ ಬಂದಿದೆ ಅದು ಅಪ್ಡೇಟ್ ಆಗಬೇಕು, ಅಲ್ಲಿವರೆಗೂ ನಿಮಗೆ ಯಾವನಾಗಲ್ಲ. ಬ್ಲೂಟೂತ್ ಕನೆಕ್ಷನ್ ಇದೆ, ಸಾಂಗ್ಸ್ ಕೇಳ್ಬೋದು ವಿತ್ ಮೊಬೈಲ್ ಕಾಲ್ಸ್ ಅಟೆಂಡ್ ಮಾಡ್ಬೋದು. ಯೂಟ್ಯೂಬ್ ಪ್ಲೇ ಮಾಡೋದಕ್ಕೂ ನೀವು ನಿಮ್ಮದು ಲಾಗಿನ್ ಕ್ರೆಡೆನ್ಷಿಯಲ್ಸ್ ಹಾಕಿ ಜಿಮೇಲ್ ಐಡಿನ ಅದಕ್ಕೆ ಸಪೋರ್ಟಿವ್ ಆಗಿ ಕೊಟ್ಟು ಪ್ಲಸ್ ಅಂದ ಸರಿ ಅಪ್ಡೇಟ್ ಮಾಡಿ ಮತ್ತೆ ಪ್ಲೇ ಮಾಡಿ, ಆಗ ಪ್ಲೇ ಆಗುತ್ತೆ. ಇನ್ನು ಸ್ಪೀಡ್ ಬಂದು ನೀವು ಹಾಟ್ಸ್ಪಾಟ್ ಅಥವಾ ವೈಫೈ ಏನು ಕನೆಕ್ಷನ್ ಕೊಡ್ತೀರಾ ಅದ್ರ ಸ್ಪೀಡ್ ಮೇಲೆ ಡಿಪೆಂಡ್ ಆಗುತ್ತೆ. ಬಿಲ್ಟ್ ಇನ್ ಥೀಮ್ಸ್ ಕೊಟ್ಟಿದ್ದಾರೆ ಮೂರು, ಅದರಲ್ಲಿ ನಮಗೆ ಯಾವಾಗಲೂ ಕೂಲ್ ಪರ್ಪಲ್ ಅನ್ನೋದು ತುಂಬ ಇಷ್ಟ ಆಗುತ್ತೆ, ಸೊ ಈ ಕಸ್ಟಮರ್ಗೂ ಅದನ್ನೇ ಫಸ್ಟ್ ಸಜೆಸ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನು ಅಂತ ಹೇಳಿದ್ರೆ ನಿಮಗೆ ಕೆಳಗಡೆ ಎಲ್ಲ ಈಸಿ ಆಕ್ಸೆಸ್ ಸಿಂಗಲ್ ಟಚ್ ಕಂಟ್ರೋಲ್ಸ್ ಎಲ್ಲ ಇಲ್ಲೇ ಇದೆ. ಪ್ಲಸ್ ನಿಮಗೊಂದು ಸ್ಪೀಡೋಮೀಟ್ರ್ ತೋರಿಸ್ತಾನೆ, ಮ್ಯೂಸಿಕ್ ಕಂಟ್ರೋಲು, ಪ್ಲಸ್ ಕ್ಲಾಕ್ ಇದೆ. ಮತ್ತು ಕ್ಲಾಕ್ ಸೆಟ್ ಮಾಡಬೇಕಾದ್ರೆ ಒಂದು ಗಮನ ಇಟ್ಕೊಳ್ಳಿ, ಈ ಕ್ಲಾಕ್ನ ನೀವು ನೆಟ್ವರ್ಕ್ ಟೈಮಿಂಗ್ಸಿಗೆ ಮ್ಯಾಚ್ ಮಾಡಬೇಡಿ, ಯಾಕೆಂದರೆ ಯಾವಾಗಲೂ ನಾವು ಇಂಟರ್ನೆಟ್ನ ಪ್ರೊವೈಡ್ ಮಾಡಿರಲ್ಲ, ಸೊ ಟೈಮಿಂಗ್ಸ್ ಮಿಸ್ ಮ್ಯಾಚ್ ಆಗುತ್ತೆ. ಅದನ್ನು ಈ ರೀತಿ ಆಫ್ ಮಾಡ್ಕೊಂಬಿಡಿ, ಆಫ್ ಮಾಡಿಕೊಂಡು ರೆಗ್ಯುಲರಾಗಿ ಸೆಟ್ ಮಾಡಿಬಿಡಿ. ನಮ್ಮದು ರೆಗ್ಯುಲರ್ ಏನು ಟೈಮಿಂಗ್ ಸೆಟ್ ಮಾಡ್ತೀವಿ ಆ ರೀತಿ ಸೆಟ್ ಮಾಡಿ, ಆವಾಗ ಯಾವಾಗಲೂ ಮಿಸ್ಟೇಕ್ ಆಗಲ್ಲ. ಡೇಟ್ ಸೆಟ್ ಆಗಿತ್ತು, ಟೈಮಿಂಗ್ಸ್ನ ನಾವು ಸೆಟ್ ಮಾಡಿಬಿಡೋಣಂತೆ. ಸುಮಾರು ಜನ ಕನ್ಫ್ಯೂಸ್ ಆಗ್ತಾರೆ, ಯಾವಾಗಲೂ ಟೈಮಿಂಗ್ಸ್ ಚೇಂಜ್ ಆಗ್ತಿರುತ್ತೆ ಅಂತ, ಬಿಕಾಸ್ ಆಫ್ ದಿಸ್. ಅದಕ್ಕೆ ನೆಟ್ವರ್ಕ್ ಪ್ರೊವೈಡೆಡ್ ಟೈಮ್ನ ಯೂಸ್ ಮಾಡಬೇಡಿ. ಈ ರೀತಿ ನೋಡ್ಬೋದು ನಿಮಗೆ ಸುಮಾರು ಪ್ರೀ ಡೌನ್ಲೋಡೆಡ್ ಐಕಾನ್ಸ್ ಕಾಣುತ್ತೆ. ಇದಲ್ದಲ್ಲೇ ನಿಮಗೆ ಪ್ಲೇಸ್ಟೋರಲ್ಲಿ ಸುಮಾರು ಆಪ್ಷನ್ಸ್ ಇದೆ, ಯೂಸ್ ಮಾಡ್ಬೋದು. ಬಿಲ್ಟ್ ಇನ್ ಈಕ್ವಲೈಸರ್ ಇದೆ, ಮ್ಯಾಪ್ಸ್ ಇದೆ, ಮ್ಯೂಸಿಕ್ಕು, ಪ್ಲೇಸ್ಟೋರು, ರೆಗ್ಯುಲರ್ ಆ್ಯಸ್ ಅ ಮೊಬೈಲ್ ನಿಮಗೆ ಪ್ಲೇಸ್ಟೋರ್ ಇದೆ. ಎನಿ ಆ್ಯಪ್ಸ್ನ ನೀವು ಡೌನ್ಲೋಡ್ ಮಾಡ್ಕೊಬೋದು, 16 GB ಮೆಮೊರಿ ಕೂಡ ಇದೆ. ರೇಡಿಯೋ ಆ್ಯಂಟನ ಒಂದು ಪ್ರೊವೈಡ್ ಮಾಡಿದರೆ ರೇಡಿಯೋ ವರ್ಕ್ ಆಗುತ್ತೆ. ದೀಸ್ ಆರ್ ದ ಸೆಟ್ಟಿಂಗ್ಸ್, ಬೇಸಿಕ್ ಸೇಮ್ ಲೈಕ್ ಮೊಬೈಲ್ ಸೆಟ್ಟಿಂಗ್ಸ್ ಇದೆ. ಸ್ಟೇರಿಂಗ್ ಕಂಟ್ರೋಲ್ಸ್ ಇದೆ, ಇನ್ ಕೇಸ್ ನಿಮ್ಮ ವೆಹಿಕಲಲ್ಲಿ ಇದರಲ್ಲಿ ವೆಹಿಕಲ್ ಸ್ಟೇರಿಂಗ್ ಕಂಟ್ರೋಲ್ ಇಲ್ಲ, ಇನ್ ಕೇಸ್ ಆ ಜಾಗದಲ್ಲಿ ಸ್ಟೇರಿಂಗ್ ಕಂಟ್ರೋಲ್ ಇದ್ದರೆ ಇಲ್ಲಿಂದ ಅಲ್ಲಿಗೆ ಮ್ಯಾಚ್ ಮಾಡ್ಬೋದು. ಏನು ಎಕ್ಸ್ಟ್ರಾ ವೈರ್ ಹಾಕೋವಾಗಿಲ್ಲ, ಎಕ್ಸ್ಟ್ರಾ ಸ್ಪೆಂಡ್ ಮಾಡೋ ಅವಶ್ಯಕತೆಯೂ ಇಲ್ಲ. ಮೇಲಿಂದ ಡ್ರಾಪ್ ಡೌನ್ ಮಾಡಿದ್ರೆ ಈಸಿ ಆಕ್ಸೆಸ್ ಏನಿದೆ ಪ್ರತಿಯೊಂದು ಸಿಗುತ್ತೆ. ಫ್ಲೋ ಮಾತ್ರ ತುಂಬ ಚೆನ್ನಾಗಿದೆ, ವೆರಿ ಸ್ಮೂತ್. ಸ್ವಿಚ್ ಆಫ್ ಮಾಡಬೇಕು ಅಂದರೆ ಪವರ್ ಬಟನ್ನ 1-2 ಸೆಕೆಂಡ್ಸ್ ಒತ್ತಿಟ್ಕೊಳ್ಳಿ, ಆನ್ ಮಾಡಬೇಕಂದ್ರೆ ಒಂದು ಸಾರಿ ಟ್ಯಾಪ್ ಮಾಡಿ. ಇದಕ್ಕೆ ರಿವರ್ಸ್ ಕ್ಯಾಮ್ರಾ ಬಂದು ಮೈ ಟಿ ವಿ ಎಸ್ ಇಂದು RC23 ಅಂತ ಮಾಡಲ್ ಹಾಕ್ತಾ ಇದ್ದೀವಿ. ಇಟ್ಸ್ 120 ಡಿಗ್ರಿ ವೈಡ್ ಆ್ಯಂಗಲ್ಲು, ಡೇ ಆ್ಯಂಡ್ ನೈಟ್ ಕ್ಯಾಮ್ರಾ ವಿತ್ LED, ಸಪೋರ್ಟಿಂಗ್ ವೈಯರ್ಸು ಎಲ್ಲ ಅವರೇ ಕೊಟ್ಟಿರ್ತಾರೆ, ಇನ್ಕ್ಲೂಡಿಂಗ್ ದ ಡ್ರಿಲ್ಲಿಂಗ್ ಬಿಟ್ ಕೊಟ್ಟಿರ್ತಾರೆ. ಬೇರೆ ಡ್ರಿಲ್ಲಿಂಗ್ ಬಿಟ್ ಯೂಸ್ ಮಾಡಬೇಡಿ, ಇಲ್ಲಾಂದ್ರೆ ಹೋಲ್ ಮಿಸ್ ಮ್ಯಾಚ್ ಆಗುತ್ತೆ, ಲೂಸ್ ಬರುತ್ತೆ ಫಿಟ್ಟಿಂಗು. ಈ ರೀತಿ ಇದೆ ಕ್ಯಾಮ್ರಾ. ರಿವರ್ಸ್ ಹಾಕಿದಾಗ ನೋಡಿ ವಿಡಿಯೋ ಕ್ಲಾರಿಟಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಹಾಕಿ ರಿವರ್ಸ್ ನೋಡಿ, ಈ ರೀತಿ ಇರುತ್ತೆ ಕ್ಲಾರಿಟಿ. ಇನ್ ಕೇಸ್ ಏನಾದ್ರು ಪ್ಲೇ ಮಾಡ್ತಾ ಇದ್ರೂ ನಿಮಗೆ ರಿವರ್ಸ್ ವಿಡಿಯೋ ಆನ್ ಆಗುತ್ತೆ, ಡಿಸೆಂಗೇಜ್ ಮಾಡಿದ್ಮೇಲೆ ರೆಗ್ಯುಲರ್ ಸ್ಕ್ರೀನಿಗೆ ವಾಪಸ್ ಬರುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.